ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ಕ್ಯಾಂಪಿಂಗ್ ಕೆನಡಿಗ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಒನ್ಸ್ ಅಗೇನ್ ಹಾರ್ಟ್ಲಿ ವೆಲ್ಕಮ್. ಸೊ ಇವಾಗ ನಾವು ಏನು ಡೇ 2 ಎದ್ದು ಕಾಫಿ ಮಾಡಿಕೊಂಡು ಹಾಗೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು, ಸೊ ನಿನ್ನೆ ರಾತ್ರಿ ಇತ್ತಲ್ವ ಒಂದು ನಾಯಿ, ಸೊ ಅದೇನ ಇನ್ನೂ ಇಲ್ಲೇ ಇತ್ತು. ಸೊ ಹಾಗಾಗಿ ಅದಕ್ಕೂ ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇಲ್ಲಿಂದ ಹೊರಡೋ ಪ್ಲ್ಯಾನ್ ಇತ್ತು ನಮ್ಮದು. ಸೊ ಹಾಗಾಗಿ ಆರಾಮಾಗಿ ಎದ್ದು, ಅಂದರೆ ಅರ್ಲಿ ಮಾರ್ನಿಂಗ್ ಏನು ಯೂಶ್ವಲಿ ರೂಟೀನ್ ಇರುತ್ತಲ್ವ ಅದೇ ರೀತಿಯಾಗಿ ಕಾಫಿ ಎಲ್ಲ ಮಾಡ್ಕೊಂಡ್ವಿ. ಸೊ ಹಾಲೆಲ್ಲ ನಾವು ಆಲ್ರೆಡಿ ತೊಗೊಂಬಂದಿದ್ದೆ ನಂದಿನಿ ಗುಡ್ ಲೈಫು. ಹಾಗೆ ಕಾಫಿ ಬಂದುಬಿಟ್ಟು ಏನು ನಮ್ಮ ತೋಟದ್ದೇ ಕಾಫಿ ಬೀಜ ಇರುತ್ತಲ್ಲ, ಆ ಬೀಜಕ್ಕೆ ನಾನೊಂದು ಕಾಫಿ ಕ್ರಷರ್ ತೊಗೊಂಬಂದಿದ್ದೆ. ಸೊ ಡೈರೆಕ್ಟ್ ಬೀಜನ ಹಾಕಿ ಕ್ರಷ್ ಮಾಡೋದು ನೀವು ನೋಡ್ಬೋದು ಈ ವಿಡಿಯೋದಲ್ಲಿ ಇವಾಗ. ಸೊ ಅದನ್ನು ಹಾಕಿ ಕ್ರಷ್ ಮಾಡಿದರೆ ನೀಟಾಗಿ ಪೌಡ್ರ್ ಆಗುತ್ತೆ, ಮತ್ತು ಅದು ಫ್ರೆಶ್ ಅರೋಮಾ ಇರುತ್ತೆ. ಕಾಫಿದು ಫ್ಲೇವರ್ ಆಗಿರ್ಬೋದು, ಸ್ಮೆಲ್ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಡೈರೆಕ್ಟಾಗಿ ಅದಕ್ಕೊಂದು 2 ಸ್ಪೂನ್ ಕಾಫಿ ಬೀಜ ಹಾಕಿ ಕ್ರಷ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಅದೊಂಥರ ಆವಾಗೇ ನೀವು ಏನು ಬೇಳೆ ಇರುತ್ತಲ್ಲ, ಕಾಫಿ ಬೇಳೆನ ಅದನ್ನು ನೀಟಾಗಿ ರೋಸ್ಟ್ ಮಾಡಿರೋಂಥ ಬೇಳೆನ ಇನ್ಸ್ಟೆಂಟಾಗಿ ನೀಟಾಗಿ ಕ್ರಷ್ ಮಾಡಿಕೊಂಡು ಅದಕ್ಕೆ ಬಿಸಿ ಹಾಲು ಅಥವಾ ನೀರು ಹಾಕಿಬಿಟ್ಟು ಅದು ಒಂದು ಸೋಸೋದಿದೆ ಫಿಲ್ಟ್ರು, ಸೊ ಅದ್ರಲ್ಲಿ ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ನಾನು ಇವಾಗ ಮಾಡಿದ್ದೀನಿ, ನೋಡ್ಬೋದು ನೀವು. ಸೊ ಈ ರೀತಿ ಒಂದು 2 ಸ್ಪೂನು, ಇಬ್ಬರಿಗಾದ್ರೆ ಒಂದು 2 ಸ್ಪೂನು, ಹಾಗೆ ಡಿಪೆಂಡ್. ಸೊ ಯೂಶ್ವಲಿ ಏನಂದರೆ ಡೈರೆಕ್ಟಾಗಿ ಪಾತ್ರೆಗೆ ಹಾಕಿ ಕುದಿಸ್ತಾರೆ, ಅದು ಚೆನ್ನಾಗಿರುತ್ತೆ. ಬಟ್ ಇದು ಒಂದು ಸ್ವಲ್ಪ ಡಿಫ್ರೆಂಟ್, ಫಿಲ್ಟರ್ ಕಾಫಿಗಿದೆ ಬೇರೆ ಟೇಸ್ಟು, ಬಟ್ ಇದ್ರದ್ದೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಸೊ ಇದು ಮಾಡಿಕೊಂಡು ನೆಕ್ಸ್ಟ್ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಹೊರಡುವಂಥ ಸಮಯ. ಇಲ್ಲಿ ನೈಟು ತುಂಬ ಚೆನ್ನಾಗಿ ನಿದ್ದೆ ಬಂತು ನನಗೆ ಆ್ಯಕ್ಚುಲಾಗಿ. ಬಟ್ ಹಿಮಾ ಈಸ್ ನಾಟ್ ಅ ಮಾರ್ನಿಂಗ್ ಪರ್ಸನ್, ಹಾಗಾಗಿ ಅವಳು ತುಂಬ ಎಕ್ಸಾಸ್ಟ್ ಆಗಿದ್ಲು. ನಾನು 6 ಗಂಟೆಗೆ ಎಬ್ಬರಿಸ್ಬಿಟ್ಟೆ ಅವಳನ್ನ ಅಂತ ಹೇಳ್ಬಿಟ್ಟು. ಆದರೂ ಪರವಾಗಿಲ್ಲ, ತುಂಬ ಸಪೋರ್ಟ್ ಮಾಡಿದ್ಲು ನನಗೆ. ನೈಟು ಕುಕ್ಕಿಂಗ್ ಇರ್ಬೋದು, ಆಮೇಲೆ ನೈಟ್ ಅವಳು ಹೆದರಲಿಲ್ಲ. ಯೂಶ್ವಲಿ ಒಂದು ಅನ್ನೋನ್ ಪ್ಲೇಸಲ್ಲಿ ಈ ರೀತಿ ಕ್ಯಾಂಪ್ ಹಾಕೋದು ಏನಾದರೂ ಹಿಮಾಗಿದೆಲ್ಲ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು. ಆದರೂ ಸಹ ಅವಳೇನು ಹೆದರದೆ ಧೈರ್ಯವಾಗಿ ಆರಾಮಾಗಿ ನಿದ್ದೆ ಮಾಡಿದ್ಲು. ಯಾಕಂದರೆ ಆಲ್ರೆಡಿ ಟಯರ್ಡ್ ಆಗಿಬಿಟ್ಟಿದ್ಲು. ನೀವು ಪ್ರೀವಿಯಸ್ ಡಿನ್ನರ್ ಮಾಡೋ ವ್ಲಾಗಲ್ಲಿ ನೋಡಿರ್ಬೋದು, ಹೇಗೆ ಸಿಕ್ಕಾಪಟ್ಟೆ ಮಳೆ ಬಂದು ಆ ಮೂಮೆಂಟಲ್ಲಿ ನಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಒಳಗಡೆ ಐಟಮ್ಸ್ಗಳು ಎತ್ತಿಡಬೇಕಾ ಅಥವಾ ಟಾರ್ಪಲ್ ಮೇಲ್ಗಡೆ ರೆಡಿ ಮಾಡಬೇಕಾ ಅಂತ, ಅದಂತೂ ತುಂಬ ಚಾಲೆಂಜಿಂಗ್ ಆಗಿತ್ತು. ಅದಾದಮೇಲೆ ಅರ್ಲಿ ಮಾರ್ನಿಂಗ್ ಆರಾಮಾಗಿ ಕಾಫಿ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಆಮೇಲೆ ನಾವು ಮನೆಗೆ ಹೊರಟ್ವಿ. ಸೊ ಈ ವಿಡಿಯೋದಲ್ಲಿ ನೀವು ಅದನ್ನೇ ನೋಡ್ತೀರಾ, ಹೇಗೆ ನಾವು ಬ್ರೇಕ್ಫಾಸ್ಟ್ ಎಲ್ಲ ಏನು ಮಾಡಿಕೊಂಡು ಆರಾಮಾಗಿ ಟೆಂಟ್ ರಿಮೂವ್ ಮಾಡಿರೋದನ್ನ ಇದರಲ್ಲಿ ಆ್ಯಡ್ ಮಾಡ್ತಾಯಿಲ್ಲ ನಾನು, ಯಾಕಂದರೆ ಅದು ಇನ್ನೂ ಸ್ವಲ್ಪ ಲೆಂತಿಯಾಗಿ ಹೋಗುತ್ತೆ. ಸೊ ಹಾಗಾಗಿ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಹೋಪ್ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಲೈಕ್ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸ್ಕೊಡಿ. ನಿಮ್ಮ ಫೀಡ್ಬ್ಯಾಕು ಮತ್ತು ಏನು ಸಜೆಷನ್ಸ್ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಾದಮೇಲೆ ಬೆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ. ಸೊ ಆವಾಗ ನಾವು ಪ್ರತಿ ಸತಿ ಅಪ್ಲೋಡ್ ಮಾಡೋಂಥ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಸೊ ಇವಾಗ ವೀಡಿಯೋ ಎಂಜಾಯ್ ಮಾಡಿ. ಪ್ರಾಪರ್ ಸೆಟಪ್ ಸನ್ರೈಸ್ ಈ ಕಡೆನೇ ಆಗಬೇಕು, ಬಟ್ ಸಿಗದೇ ಇಲ್ಲ. ಸನ್ರೈಸ್ ಸಿಗ್ತಾನೆ ನೋಡಿ, ಫುಲ್ ಸುತ್ತ ಮಿಸ್ಟ್ ಕವರ್ ಆಗಿದೆ.
ಓಕೆ, ಸೊ ಈಗ ಬ್ರೇಕ್ಫಾಸ್ಟ್ ಎಲ್ಲ ಕಂಪ್ಲೀಟ್ ಆಯಿತು. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ವಿ. ಸೊ ಇಲ್ಲಿ ನಮ್ಮ ಮಮ್ಮ ಡಾಗ್. ಓಕೆ, ಸೊ ಪಾಪ ಅದಕ್ಕೇನೋ ಕಾಯಿಲೆ ಇರಬೇಕು ಅನಿಸುತ್ತೆ ನೋಡಿ, ಯಾವಾಗ ತೂಕುಡಿಸ್ತಾ ಇರುತ್ತೆ. ಸೊ ಅದೇನೋ ಒಂದು ಆ್ಯಕ್ಚುಲಿ ಡಿಸೀಸ್ ಅದು. ಡಾಗ್ಗೆ ಟ್ರೀಟ್ಮೆಂಟ್ ಕೊಡ್ಸೋದು ಸರಿಯಾಗುತ್ತಿಲ್ಲ, ಹಂಗೆ ಒಣ್ಕೊಂಡು ಹೋಗ್ಬಿಡುತ್ತೆ. ಬಟ್ ಎಲ್ಲೋ ಮರಿ ಹಾಕಿದೆ ಅದು. ಸೊ ನಿನ್ನೆಯಿಂದ ಹೋಗಿ ತಿನ್ನೋದು ಮಾಡೋದು ಮಾಡ್ತಾಯಿದೆ. ಗಾರ್ಬೇಜ್ ಎಲ್ಲ ನಾನು ಎತ್ತಿಟ್ಟಿದ್ದೆಲ್ಲ ತೊಗೊಂಡೋಗಲ್ಲ, ಹಾಕ್ಬಿಟ್ಟಿದೆ. ಹೋಗೋ ಕ್ಲೀನ್ ಮಾಡೋಕ್ಕೆ ಮತ್ತೆ ತೊಗೊಂಬರ್ಬೇಕು ವಾಪಸ್ಸು. ಹಾಯ್ ಮೇಡಮ್, ಹೆಂಗಿತ್ತು ಬ್ರೇಕ್ಫಾಸ್ಟು ನಾವು ಮಾಡಿದ್ದು? ತುಂಬ ಚೆನ್ನಾಗಿತ್ತಾ? ಓಕೆ, ಸೊ ಸಿಂಪಲ್ಲಾಗಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೆನ್ನೆ ಏನೇನೋ ಮಾಡಿಬಿಟ್ಲು ಹಿಬಾ. ಬಟ್ ನನಗೆ ಆ ಥರ ಏನೇನೋ ಮಾಡೋಕ್ಕೆ ಬರಲ್ಲ, ಅದಕ್ಕೆ ಸಿಂಪಲ್ಲಾಗಿರಲಿ ಅಂತ ಹೇಳ್ಬಿಟ್ಟು ಬ್ರೆಡ್ ಆಮ್ಲೆಟ್ ಮಾಡ್ಕೊಂಡ್ವಿ. ಅದ್ರ ಜೊತೆಲಿ ಆರೆಂಜ್ ಜ್ಯೂಸ್ ಮಾಡಿದ್ವಿ. ಬಟ್ ಆ್ಯಕ್ಚುಲಿ ಚಾರ್ಜ್ ಆಗೋಗ್ಬಿಟ್ಟಿದೆ. ಇದು ಹೊಸ ತಂದಿದ್ದು, ನಾನು ಇವತ್ತೇ ಫಸ್ಟ್ ಯೂಸ್ ಮಾಡಿದ್ದು, ಹಾಗಾಗಿ ಬ್ಯಾಟ್ರಿ ಇರಲಿಲ್ಲ ಅದು. ಸೊ ಹಾಗಾಗಿ ಅದನ್ನು ಇವಾಗ ಚಾರ್ಜ್ ಹಾಕಿಟ್ಟಿದ್ದೀನಿ. ಸ್ವಲ್ಪ ಇದೆ, ಹಾಕ್ಕೊಟ್ಟಿದ್ದೀನಿ. ಈಗ ನೆಕ್ಸ್ಟ್ ಮತ್ತೆ ಅದು ಹಾಕ್ಕೊಡ್ಬೇಕು. ಸೊ ನಿನ್ನೆ ಫುಲ್ ಕಂಪ್ಲೀಟ್ ನಾವು ಕುಕ್ಕಿಂಗ್ಗೆ ಒಂದು ಗ್ಯಾಸ್ ಖಾಲಿ ಆಗಿತ್ತು. ಬಟ್ ಸೆಕೆಂಡ್ ಗ್ಯಾಸ್ ಹಾಕ್ಕೊಂಡಿದ್ವಿ. ಇಟ್ಸ್ ಆ್ಯಕ್ಚುಲಿ ವರ್ತ್ ಏನಿದೆಯಲ್ಲ, ಇದು ಆ್ಯಕ್ಚುಲಿ ಒಂದು ಕೊರಿಯನ್ ಬ್ರ್ಯಾಂಡ್ದು, ವರ್ತ್ ಇದೆ. ಸೊ ಇವಾಗ ಟೆಂಟ್ ಎಲ್ಲ ರಿಮೂವ್ ಮಾಡಿ ಒನ್ ರೌಂಡ್ ಮತ್ತೆ ಎಲ್ಲ ಚೆಕ್ ಮಾಡಿ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಬೇಕು. ಸೊ ನೋಡಿ ಹೀಗಿದೆ ನಮ್ಮ ಸೆಟಪ್. ಆ್ಯಂಡ್ ಇಟ್ ವಾಸ್ ವರ್ತ್ ಸ್ಟೇಯಿಂಗ್ ಹಿಯರ್. ಸನ್ಸೆಟ್, ಸನ್ ರೈಸ್ ಆಗ್ತಾ ಇದೆ, ಬಟ್ ಸನ್ನೇ ಕಾಣಿಸ್ತಾ ಇಲ್ಲ. ನೋಡಿ ಹೇಗಿದೆ, ಫುಲ್ ಸುತ್ತ ತೋಟ ಮತ್ತು ಕಾಡಿದೆ, ಮಸ್ತಾಗಿದೆ. ಅಲ್ಲಿ ನೋಡಿ ಮಿಸ್ಟ್ ಏನು ಸಾಕೋದಾಗಿದೆ ಅಲ್ಲಿ. ಓಕೆ, ಸೊ ನಮ್ಮ ಬ್ರೇಕ್ಫಾಸ್ಟ್ ಕ್ಯಾಂಪಿಂಗ್ ಅಲ್ಲಿ ಬ್ರೇಕ್ಫಾಸ್ಟ್ ಮುಗಿದಿದೆ. ಸೊ ಇವಾಗ ಟೆಂಟ್ ಎಲ್ಲ ಓಪನ್ ಮಾಡಿ ಎಲ್ಲ ಪ್ಯಾಕಪ್ ಮಾಡಿಕೊಂಡು ಮನೆಗೆ ಹೋಗೋ ಟೈಮು. ಹೋಪ್ ನಿಮಗೆಲ್ಲ ಇಷ್ಟ ಆಗಿದೆ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಭಿಲಾಷ್ ವಿಆರ್ ನನ್ನ ಆ್ಯಕ್ಚುಲಿ ಮೇನ್ ಚಾನಲು. ಹಾಗೆ ಕ್ಯಾಂಪಿಂಗೋಸ್ಕರ ಮಾಡಿರುವಂಥದ್ದು ಕ್ಯಾಂಪಿಂಗ್ ಕನ್ನಡಿಗ. ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮ್ ಕ್ಯಾಂಪಿಂಗ್ ಕನ್ನಡಿಗನ ಫಾಲೋ ಮಾಡಿ. ಕ್ಯಾಂಪಿಂಗ್ ಕನ್ನಡಿಗ ಇನ್ಸ್ಟಾಗ್ರಾಮ್ ಪೇಜ್ ಹೋದರೆ ನಿಮಗೆ ಯೂಟ್ಯೂಬ್ದು ಲಿಂಕ್ ಎಲ್ಲ ಅಲ್ಲಿ ಸಿಗುತ್ತೆ. ಸೊ ಇಟ್ ವಾಸ್ ಫನ್ ಆ್ಯಂಡ್ ಗುಡ್. ಸೊ ಮತ್ತೆ ಸಿಗೋಣ ಇನ್ನೊಂದು ಹೊಸ ವೀಡಿಯೋದೊಂದಿಗೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್. ಹಾಗೆ ಟೆಂಟ್ ರಿಮೂವ್ ಮಾಡೋದನ್ನ ನೋಡಿ ಎಂಜಾಯ್ ಮಾಡಿ. ಓಕೆ, ನೋಡ್ಬೋದು ಕಂಪ್ಲೀಟಾಗಿ ಎಲ್ಲ ಕ್ಲೀನ್ ಮಾಡಿದ್ದೀವಿ. ಎಲ್ಲೂ ಸಹ ಏನು ಗಲೀಜು ಕಸ ಏನು ಬಿಟ್ಟಿಲ್ಲ. ಎಲ್ಲ ನೀಟಾಗಿ ಎತ್ಕೊಂಡು ನಾವು ಬರುವಾಗ ಹೆಂಗಿತ್ತು ಪ್ಲೇಸು ಅದೇ ರೀತಿ ಮಾಡಿಟ್ಟಿದ್ದೀವಿ. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗ್ತಾಯಿದೆ. ಹೋಪ್ ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್, ಸಬ್ಸ್ಕ್ರೈಬ್. ಕ್ಯಾಂಪಿಂಗ್ ಕನ್ನಡಿಗ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಫೀಡ್ಬ್ಯಾಕು, ರಿವ್ಯೂ ಏನಿದೆ ಎಲ್ಲ ತಿಳಿಸ್ಕೊಡಿ. ಸೊ ಇವಾಗ ಆಯಿತು, ಮನೆಗೆ ಹೊರಡೋಣ. ಫುಲ್ಲು ಮುಗ್ದಿದೆ. ಇನ್ನು ಮನೆಗೆ ಹೋಗ್ಬಿಟ್ಟು ಒಂದು ರೌಂಡ್ ಫ್ರೆಶ್ ಅಪ್ ಆಗಿಬಿಟ್ಟು ನೆಕ್ಸ್ಟ್ ಪ್ರೋಗ್ರಾಮ್ ಕಂಟಿನ್ಯೂ ಮಾಡಬೇಕು. ಸೊ ಇಲ್ಲಿಗೆ ಈ ವ್ಲಾಗ್ ಎಂಡ್ ಆಗ್ತಾಯಿದೆ.